ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿ ಫೆಡರೇಷನ್ ವತಿಯಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಗರದ ಜಯದೇವ ಸರ್ಕಲ್ನಲ್ಲಿ ಹಾಗೂ ಹರಪನಹಳ್ಳಿ ಮತ್ತು ಜಗಳೂರಿನಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಜಯದೇವ ಸರ್ಕಲ್ನಲ್ಲಿ ಜಿಲ್ಲಾ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಪ್ರತಿಭಟನೆಯನ್ನು ನಡೆಸಲಾಯಿತು. ದೇಶದ ಪ್ರಧಾನಿ ಮೋದಿ ಬಂದು 5 ವರ್ಷವಾಗಿದೆ, ಆದರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕೆಲಸವಾಗಲಿ ESI ಆಗಲಿ ಯಾವುದೂ ಜಾರಿಗೆ ಬಂದಿಲ್ಲ. 18,000 ಸಂಬಳ ನೀಡುತ್ತೇನೆ ಎಂದರು, ಆದರೆ ಯಾವುದೂ ಹಣ ಕೊಟ್ಟಿಲ್ಲ. ಆದ್ದರಿಂದ ನಾವು ಇಂದು ದೇಶಾದ್ಯಂತ ಸಂಘಟನೆಯಿಂದ ಪ್ರತಿಭಟನೆಯನ್ನು ಹೋರಾಟ ಮಾಡುತ್ತಿದ್ದೇವೆ. ಅಂತೆಯೇ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಬಜೆಟನ್ನು ಮಂಡಿಸಿದರೂ ಕೂಡ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಪ್ರಣಾಳಿಕೆಯಲ್ಲಿ ಭರವಸೆಯನ್ನು ಕೊಟ್ಟಿದ್ದರು, ಆದರೆ ಯಾವುದೇ ಭರವಸೆ ಈಡೇರಿಲ್ಲ. ಇದು ಸುಳ್ಳಿನ ಸರ್ಕಾರವೆಂದು ಕಾರ್ಮಿಕ ಮುಖಂಡ HK ರಾಮಚಂದ್ರಪ್ಪ ಹೇಳಿದರು. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎರಡು ವಿರುದ್ಧವಾದಂಥ ಒಂದು ಚಳವಳಿ ಕರ್ನಾಟಕದಲ್ಲಿ ನಡೀತಿದೆ. ಹಾಗೆ ಕೇಂದ್ರ ಸರ್ಕಾರದ ವಿರುದ್ಧ ರಾಷ್ಟ್ರಮಂತ ಇವತ್ತು ಚಳವಳಿ ನಡೀತಿದೆ AITCID ಅಲ್ಲಿ. ಯಾಕೆ ಅಂತ ಹೇಳಿದರೆ, ನರೇಂದ್ರ ಮೋದಿಯವರು ಬಂದು 5ನೇ ಬಜೆಟ್ ಮಂಡಿಸಿದರು. ಆದರೆ ಅಂಗನವಾಡಿ ಕಾರ್ಯಕರ್ತರಿಗೆ ಕೆಲಸದ ಕಾಯಮಾತಿ ಆಗಿರಲಿ ಅಥವಾ ಗ್ರ್ಯಾಚ್ಯುಟಿ ಆಗಿರಲಿ, ಬೋನಸ್ ಆಗಿರಲಿ, ESI ಆಗಿರಲಿ, ಅವು ಯಾವನು ಕೂಡ ಜಾರಿ ತರಲಿಲ್ಲ. ಅವ್ರು ಹೇಳಿದಂಥ ದೆಲ್ಲದ ಕೂಡ ಸುಳ್ಳು ಮಾಡಿದ್ದಾರೆ. ಅಷ್ಟೇ ಮಾತ್ರ ಅಲ್ಲ, 18,000 ರೂಪಾಯಿ ಸಂಬಳ ಕೊಡ್ತೇವಂತ ಹೇಳಿದರು. ಯಾವ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೋ ಅದನ್ನು ಕೂಡ ಕೊಡದೆ ಇವತ್ತು ವಂಚನೆ ಮಾಡಿದ್ದಾರೆ. ಹಾಗಾಗಿ ಇಡೀ 5 ವರ್ಷ ಆದರೂ ಕೂಡ ಇವರಿಗೆ ಕೇವಲ 1500 ರೂಪಾಯಿ ಕೊಟ್ಟು ಇವರಿಗೆ 50% ಬಂಪರ್ ಅಂತ ಹೇಳ್ಬಿಟ್ರು ಬಜೆಟ್ನಲ್ಲಿ. ಅದು ಎಲ್ಲ ಜನರ ತಲೆಯಲ್ಲಿ ಏನು ಬಂದಿದೆ ಅಂದರೆ, ಇವರಿಗೆ 50% ಸಂಬಳ ಜಾಸ್ತಿ ಆಗಿದೆ, ಒಂದು ಪೈ ಕೂಡ ಜಾಸ್ತಿ ಆಗಿಲ್ಲ, ಯಾವುದೇ ಸಿಕ್ಕಿಲ್ಲ. ಅಂದರೆ ಸುಳ್ಳಿನ ಸರ್ದಾರ ಅಂತ ಹೇಳಿದ್ರೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ನರೇಂದ್ರ ಮೋದಿ ಅವರು. ಆ ನೀತಿಗಳ ವಿರುದ್ಧ ನಮ್ಮ ಹೋರಾಟ ಇವತ್ತು ನಡೆದಿದೆ. 2ನೇದಾಗಿ 8ನೇ ತಾರೀಕಿಲ್ಲಿ ರಾಜ್ಯದಲ್ಲಿ ಬಜೆಟ್ ಮಂಡಿಸಿದರು. ಇವರು ಕೂಡ ಚುನಾವಣೆಯಲ್ಲಿ ನಾನು ಬಂದ ತಕ್ಷಣ ಪರ್ಮನೆಂಟ್ ಮಾಡ್ತೇನೆ, ನಾನು ಬಂದ ತಕ್ಷಣ ನಿಮಗೆ ಪೆನ್ಷನ್ ಜಾರಿ ತರ್ತೇನೆ 6,000 ರೂಪಾಯಿ, ನಾನು ಬಂದ ತಕ್ಷಣ ನಿಮಗೆ ಕನಿಷ್ಠ ಕೂಲಿ 10,000 ರೂಪಾಯಿ ಕೊಡ್ತೇನೆ, ಬೋನಸ್ಸು ಇದ್ರೆ ಏನು ಇವತ್ತು ಗ್ರ್ಯಾಚ್ಯುಟಿ ಇವೆಲ್ಲವೂ ESI ಜಾರಿ ತರ್ತೇನೆ ಅಂತ ಇವರು ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ. ಆದರೆ ಮೊನ್ನೆ ಮಾಡಿದಂಥ ಬಜೆಟ್ನಲ್ಲಿ ಕೇವಲ 500 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅಂದರೆ ಎರಡೂ ಸರ್ಕಾರಗಳು ಸುಳ್ಳು ಹೇಳೋದ್ರಲ್ಲಿ ಯಾವುದೇ ರೀತಿಯಾದಂಥ ತಾರತಮ್ಯ ಇಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ. ಇನ್ನು ಸಂಘಟನೆಯ ವಿಶಾಲಾಕ್ಷಿ ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡರು. ಈ ಹೋರಾಟದಿಂದನಾದರೂ ಕೇಂದ್ರ ಸರ್ಕಾರ ಗಮನ ಕೊಡಲಿ. ಅವರು ಯಾವಾಗಲೂ ನಾವು ಸ್ಟ್ರೈಕ್ ಮಾಡ್ತಾನೆ ಇರ್ತೀವಿ, ಅವರು ಅವ್ರ ಹೇಳಿಕೆಯನ್ನೇ ಕೇಳ್ತಾರೆ. ಈ ಹೆಣ್ಮಕ್ಳು ಏನು ಮಾಡ್ತಾರೆ ಬಿಡು ಅಂತ ತಿಳ್ಕೊಂಡಿದ್ದಾರೆ. ನಾವು ಒಂದು ಗ್ರಾಮಗಳಲ್ಲಿ ಮೂಲವಾಗಿ ಬೇಕಾದಂಥ ಎಲ್ಲ ಒಂದು ವಿಷಯಗಳನ್ನು ನಾವು ಸರ್ಕಾರಕ್ಕೆ ಒತ್ತಿಸಿದರೆ, ನಾವು ಅಲ್ಲಿ ಒಬ್ಬ ಜವಾನ ಯಾರಿಗೂ ಗೊತ್ತಿಲ್ಲದ ವಿಷಯ ನಮ್ಮ ಅಂಗನವಾಡಿ ಕಾರ್ಯಕರ್ತ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿದ್ದೀವಿ ನಾವು. ನಮಗೆ ಸಂಬಳ ಅಂತ ಅವ್ರು ಯಾವತ್ತೂ ಅನ್ನೋದೇ ಇಲ್ಲ. ನಮ್ಮ ಗೌರವಧನ ಕೇವಲ ಅವರು ಬರೀ 3,000 ಅನ್ನ 3,000ದಿಂದ ಅದನ್ನೇ 50% ಅಂತ ಹೇಳಿ ಕೊಟ್ಟಿದ್ದಾರೆ. ಅದು ನಮಗೆ ಆಗೋದಿಲ್ಲ. 18,000 ರೂಪಾಯಿ ಕೇಂದ್ರ ಸರ್ಕಾರ ಒಂದು ಕುಟುಂಬಕ್ಕೆ ಬೇಕು ಅಂತ ಅವರೇ ಒಂದು ನಿರ್ಧಾರ ತಗೊಂಡಾಗ ಆ 18,000 ಅವ್ರು ಮಾಡಬೇಕು. ಅದು ಆಮೇಲೆ ನಮಗೆ ESI ಇಲ್ಲ, ಹೆಲ್ತ್ ಕಾರ್ಡ್ ಇಲ್ಲ, ಗಾರ್ಡನ್ ಫಂಡ್ ಇಲ್ಲ. ಈ ಪ್ರತಿಭಟನೆಯಲ್ಲಿ AITCಯ ಮುಖಂಡರು, ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು. ಇತ್ತ ಹರಪನಹಳ್ಳಿ ಪಟ್ಟಣದಲ್ಲಿ ಸಹ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಪಟ್ಟಣದ IB ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೂ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿದರು. ಧ್ವನಿ ಇಲ್ಲ.
ರಾಜ್ಯ ಸಮಿತಿಯ ಕರೆಯ ಮೇರೆಗೆ ಪ್ರತಿಭಟನೆಯನ್ನು ಮಾಡುತ್ತಿದ್ದೇವೆ. ಇದರ ಉದ್ದೇಶವೆಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಜೆಟ್ನಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದು, ನಮ್ಮನ್ನು ತಂದೆಯ ಮಕ್ಕಳಲ್ಲ ತಾಯಿಯ ಮಕ್ಕಳಲ್ಲ ಎಂಬಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಡೆದುಕೊಳ್ಳುತ್ತಿವೆ ಎಂದು ಎಐಟಿಯುಸಿಯ ಖಜಾಂಚಿ ಸುಮಾ ತಿಳಿಸಿದರು. ದಿನ ನಾವು ರಾಜ್ಯ ಸಮಿತಿಯ ಕರೆಯ ಮೇರೆಗೆ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರದ ಉದ್ದೇಶ ಏನು ಅಂತಂದರೆ, ನಮಗೆ ಮೊನ್ನೆ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮನ್ನು ತುಂಬವಾಗಿ ನಿರ್ಲಕ್ಷ್ಯ ಮಾಡಿದ್ದಾವೆ. ಕೇಂದ್ರ ಸರ್ಕಾರ 50% ಜಾರಿ ಮಾಡಿದ್ದೀವಿ ಅಂತ ಹೇಳಿ ಅವರು ಕೊಡ್ತಾ ಇರೋದು 3,000 ನಮಗೆ. ಆ 3,000ಕ್ಕೆ 1,500 ರೂಪಾಯಿಯನ್ನ ಅಕ್ಟೋಬರ್ ತಿಂಗಳಲ್ಲಿ ನಮಗೆ ಮತ್ತೆ ನೇರವಾಗಿ ಮನ್ ಕಿ ಬಾತ್ ಕಾರ್ಯಕ್ರಮ ಮಾಡಿ 1,500 ರೂಪಾಯಿ ಜಾಸ್ತಿ ಮಾಡಿದ್ರು. ಅದನ್ನ ಯಾವುದೇ ರೀತಿ ಘೋಷಣೆ ಮಾಡಿರಲಿಲ್ಲ ಸರ್ಕಾರದವರು. ಅದನ್ನ ಈ ರೀತಿ ಬಜೆಟ್ನಲ್ಲಿ ನಮಗೆ ನಿಮಗೆ ಬೊಂಪಾರ್ ಬಹುಮಾನ ಕೊಟ್ಟಿದ್ದೀವಿ ಅಂತಂದು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಕೂಡ 10% ಅಂದ್ರೆ 100 ರೂಪಾಯಿದಂಗೆ ಅವ್ರು ಕೊಡ್ತಾ ಇರೋದು 5,000 ರೂಪಾಯಿಗೆ 500 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದು ನಮ್ಗೆ ಯಾಕೆ ಆಗೋದಿಲ್ಲ. ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ಮೇಲೆ ಹೇಳ್ತಾರೆ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರೆ. ಅಲ್ಲದೆ ಎಐಟಿಯುಸಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಗುಡ್ಡಹಳ್ಳಿ ಹಾಲೇಶ್ ಮತ್ತು ಸಂಘಟನೆಯ ಸಂತೋಷ್ ಮಾತನಾಡಿ ಪ್ರತಿಭಟನೆ ಮಾಡುತ್ತಿರುವುದರ ಬಗ್ಗೆ ಹೇಳಿದರು. ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಅಂಗನವಾಡಿ ಮತ್ತು ಸಹಾಯಕರಿಗೆ ಯಾವುದೇ ರೀತಿ ಕೂಡ ಬಜೆಟ್ನಲ್ಲಿ ಹೆಚ್ಚಿಗೆ ಮಾಡಿಲ್ಲ. ರಾಜ್ಯ ಸರ್ಕಾರ 500 ರೂಪಾಯಿ ಮತ್ತು ಸಹಾಯಕರಿಗೆ 300 ರೂಪಾಯಿ ಅಷ್ಟೇ ಮಾಡಿದರೆ ಮತ್ತೆ ಅವರಿಗೆ ನಿವೃತ್ತಿ ವೇತನ ಏನು 3,000 ರೂಪಾಯಿ ಪಿಂಚಣಿ ಮಾಡ್ತೀವಿ ಅಂತೇಳಿ ಭರವಸೆ ನೀಡಿದ್ರು, ಅದನ್ನು ಮಾಡಿಲ್ಲ. ಮತ್ತೆ ಅವರಿಗೆ ESI ಸೌಲಭ್ಯ ಕೊಡ್ತಾವ ಅಂತ ಹೇಳಿದ್ರು, ಅದನ್ನು ಕೂಡ ಮಾಡಿಲ್ಲ. ಮತ್ತೆ ಕೇಂದ್ರದ ಏನು ನರೇಂದ್ರ ಮೋದಿ ಸರ್ಕಾರ 4.5 ವರ್ಷದ ಆದರೂ ಅವಧಿ ಮುಗಿಯಕ್ಕೆ ಬಂದರೂ ಕೂಡ ಇವತ್ತು ಮೊನ್ನೆ ಏನು 6 ಕೆಳಗೆ ಅಂಗನವಾಡಿ ಕಾರ್ಯಕರ್ತರು ತಮ್ಮ ಬಹುತೇಕ ಮೂಲ ಬೇಡಿಕೆಗಳಿಗಾಗಿ ಒತ್ತಾಯಿಸಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಉತ್ತಮ ಜೀವನಕ್ಕಾಗಿ ಅವರು ದುಡಿತಕ್ಕಂಥ ಕೆಲಸಕ್ಕೆ ಸರಿಯಾದ ವೇತನವನ್ನು ಗೌರವಧನವನ್ನು ನಿರೀಕ್ಷಿಸಿ ಮಾಡಿಕೊಂಡು ಇವತ್ತು ಹೋರಾಟಗಳನ್ನು ಮಾಡ್ತಾಯಿದ್ರು. ಸುಪ್ರೀಂ ಕೋರ್ಟ್ ಹೇಳ್ತದೆ ಒಂದು ಕಡೆಗೆ ಕನಿಷ್ಠ ವೇತನವನ್ನು 15,000 ಏರಿಸಬೇಕು ಅಂತಂದೇಳಿ. ಇವತ್ತು ಯಾವುದೇ ಸರ್ಕಾರಗಳು ನಿರಂತರ ದುಡಿತಕ್ಕಂಥ ಇಂಥ ಕಾರ್ಯಕರ್ತೆಯರಿಗೆ ಸರಿಯಾದ ಗೌರವಧನವನ್ನು ನೀಡದೆ ವಂಚನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಎಐಟಿಯುಸಿ ಖಂಡಿಸ್ತದೆ. ಈಗಾಗಲೇ ಸಂಸತ್ನಲ್ಲಿರ್ತಕ್ಕಂಥ MPಗಳಾಗಿರ್ಬೋದು, ವಿಧಾನಸೌಧದಲ್ಲಿರ್ತಕ್ಕಂಥ MLAಗಳಾಗಿರ್ಬೋದು, ಅವ್ರಿಗೆ ತಲುಪತಕ್ಕಂಥ ಗೌರವಧನವನ್ನು. ಈ ಸಂದರ್ಭದಲ್ಲಿ ಎಐಟಿಯುಸಿಯ ಮುಖಂಡರು, ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು. ಇನ್ನು ಜಗಳೂರು ಪಟ್ಟಣದ ತಾಲೂಕು ಕಚೇರಿ ಎದುರು ಎಐಟಿಯುಸಿ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನು ನಡೆಸಿ ತಹಸೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿದರು. ಈ ವೇಳೆ ಸಂಘಟನೆಯ ತಾಲೂಕು ಅಧ್ಯಕ್ಷ ಸುಶೀಲಮ್ಮ ಮಾತನಾಡಿ, ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಬೇಡಿಕೆಗಳಿವೆ, ನಮಗೆ ಬರುವಂತಹ ಗೌರವಧನದಲ್ಲಿ ಶೇಕಡ 50% ಹೆಚ್ಚು ಮಾಡುತ್ತೇವೆ ಎಂದು ಹೇಳಿದರು. ಆದರೆ ನಮಗೆ ಯಾವುದೇ ರೀತಿಯ ಗೌರವಧನ ಹೆಚ್ಚು ಮಾಡಿಲ್ಲ ಎಂದು ಹೇಳಿದರು. ನಮ್ಮ ಕೇಂದ್ರ ಸರ್ಕಾರ ವಿರುದ್ಧ ನಮ್ಮ ಬೇಡಿಕೆ ಇದೆ. ನಮ್ಮ ಬೇಡಿಕೆಗಳ ಅಂದ್ರೆ ನಮಗೆ ಬರ್ತಕ್ಕಂಥ ಗೌರವಧನದಲ್ಲಿ ದನಕ್ಕೆ 50% ಅಂತ ಹೇಳಿದ್ರು. ಆದ್ರೆ ಇದುವರೆಗೂ ನಮ್ಗೆ 50% ಅವ್ರು ಮಾಡಿಲ್ಲ. ಆದ ಕಾರಣ ನಮಗೆ 3,000 ರೂಪಾಯಿಗೆ 1,500 ರೂಪಾಯಿ ಸೆಪ್ಟೆಂಬರ್ ತಿಂಗಳಲ್ಲಿ ಕೊಟ್ಟಿದ್ರು. ಅದನ್ನೇ ಸೇರಿಸ್ಬಿಟ್ಟು ಅವರು ನಮಗೆ 4,500 ರೂಪಾಯಿ ಗೌರವಧನ ಹೇಳಿದ್ದಾರೆ. ಹಿಂದೆ ಮಾಡಿರೋದೇ 1,500 ರೂಪಾಯಿ ಅಂತ ಹೇಳಿದ್ದಾರೆ. ನಾವು 1,500 ರೂಪಾಯಿ ಪ್ಲಸ್ 3,000 4,500 ರೂಪಾಯಿಗೆ ಈಗ ಈ ಬಜೆಟ್ನಲ್ಲಿ. ಈ ಪ್ರತಿಭಟನೆಯಲ್ಲಿ ಎಐಟಿಯುಸಿಯ ಕಾರ್ಯಕರ್ತರು ಹಾಜರಿದ್ದರು.